ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ ವೆಲ್ಕಮ್ ಟು ಅವರ್ ಚಾನಲ್ ಸೊ ಫ್ರೆಂಡ್ಸ್ ಇವತ್ತು ಬಂದ್ಬಿಟ್ಟು ತೇಜುಮ್ಮ ಒಂದು ಬರ್ಡೇ ಬ್ಲಾಗು ಇದು ಬಂದ್ಬಿಟ್ಟು ತೇಜುಮ್ಮದು ಮೂರನೇ ಬರ್ಡೇ ಸೊ ತುಂಬ ದಿನಗಳ ನಂತರ ನಾನು ಕೂಡ ಈ ಚಾನಲಲ್ಲಿ ಒಂದು ಸ್ಪೆಷಲ್ ಬ್ಲಾಗ್ನ ಶೇರ್ ಮಾಡೋಣ ಅಂದ್ಕೊಂಡೆ ಇದು ಬಂದ್ಬಿಟ್ಟು ತೇಜುಮ್ಮದು ತರ್ಡ್ ಇಯರ್ ಬರ್ಡೇ ಸೊ ತುಂಬ ಸ್ಪೆಷಲ್ ಆಗಿರುತ್ತೆ ತುಂಬ ಸ್ಪೆಷಲ್ ಒಂದು ಸೊ ನನಗೂ ಕೂಡ ಸೊ ಸಿಂಪಲ್ಲಾಗಿ ಒಂದು ವ್ಲಾಗ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ ಆ್ಯಂಡ್ ತೇಜುಮ್ಮ ಅಂತೂ ಬೆಳಗ್ಗೆ ಎದ್ದ ತಕ್ಷಣ ಕ್ಯೂಟಾಗಿ ಸ್ನಾನ ಮಾಡಿಕೊಂಡು ರೆಡಿಯಾಗಿ ತುಂಬ ಮೂದ್ ಮೂದಾಗಿ ಕಾಣಿಸ್ತಿದ್ದಾಳೆ ಅಲ್ವಾ ಸೊ ಈ ಒಂದು ಡ್ರೆಸ್ ಕಟ್ಟಿಂಗ್ ಸ್ಟಿಚಿಂಗ್ ನಿಮ್ಗೆ ಏನಾದರೂ ಬೇಕು ಅಂತಂದರೆ ಸೊ ಈ ಒಂದು ಚಾನಲ್ನಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ಸ್ನೇಹಿತರೆ ಈ ಒಂದು ಫ್ರಾಕ್ ಅಂಡ್ ಲಂಗ ಬ್ಲೌಸ್ ಟು ಇನ್ ಒನ್ ಡ್ರೆಸ್ ಥರ ನಿಮ್ಗೆ ನೋಡೋದಕ್ಕೆ ಇದು ಡ್ರೆಸ್ ಅದು ಅಂದರೆ ಲಂಗ ಬ್ಲೌಸ್ ಥರ ಕಾಣಿಸ್ತಾ ಇರ್ಬೋದು ಬಟ್ ಇದು ಲಂಗ ಬ್ಲೌಸ್ ಅಲ್ಲ ಫ್ರಾಕು ಸೊ ಈ ಒಂದು ಡ್ರೆಸ್ ಕಟ್ಟಿಂಗ್ ಬೇಕು ಅಂತಂದರೆ ಅಥವಾ ಸ್ಟಿಚಿಂಗ್ ನೋಡಬೇಕು ಅಂತಂದರೆ ಚಾನಲ್ನಲ್ಲಿ ಆಲ್ರೆಡಿ ಇದೆ ನೋಡಿ ಆ್ಯಂಡ್ ತೇಜಮ್ಮ ಅಂತೂ ತುಂಬ ಮುದ್ದಾಗಿ ಕಾಣ್ತಿದ್ದಾಳೆ ಇವತ್ತು ಇಷ್ಟು ಬೇಗ ಮೂರು ವರ್ಷ ಆಗೋಯ್ತಾ ತೇಜುಮ್ಮಗೆ ಅಂತ ಅನ್ನಿಸ್ತಿದೆ ಎಲ್ಲೋ ಒಂದು ಕಡೆ ಅವಳ ಒಂದು ಪುಟ್ಟ ಪುಟ್ಟ ಫೋಟೋಗಳೆಲ್ಲ ನೋಡ್ತಿದ್ದಾಗ ಚಿಕ್ಕ ಚಿಕ್ಕ ಫೋಟೋಸ್ ಅವಳು ಚಿಕ್ಕ ಪಾಪು ಇರಬೇಕಾದ್ರೆ ಅವೆಲ್ಲ ನೋಡಿದಾಗ ಎಲ್ಲೋ ಒಂದು ಕಡೆ ಇಷ್ಟು ಬೇಗ ದೊಡ್ಡವಳು ಅನ್ನೋದು ಅನ್ನಿಸ್ತಾ ಇರುತ್ತೆ ಮನ್ಸಿಗೆ ತುಂಬ ಖುಷಿ ಅನಿಸುತ್ತೆ ಆ್ಯಂಡ್ ಬಾಯ್ ಬಾಯ್ ಅಂತ ಹೇಳ್ತಿದ್ದಾಳೆ ಎಲ್ರಿಗೂ ಸೊ ಮಧ್ಯಾಹ್ನದ ಮೇಲೆ ಬಲೂನ್ಸ್ ಎಲ್ಲ ತಂದು ಸ್ವಲ್ಪ ಸಿಂಪಲ್ಲಾಗಿ ಡೆಕೋರೇಷನ್ ಮಾಡೋಣ ಅಂತ ಅಂದ್ಬಿಟ್ಟು ಸೊ ಬಲೂನ್ ಮಧ್ಯದಲ್ಲಿ ಕೂರಿಸಿದ್ದೀವಿ ತೇಜುಮಾನ ಒಂದು ಫೋಟೋ ಇಡ್ಸ್ಕೊಳ್ಳೋಣ ಅಂದ್ಬಿಟ್ಟು ಫುಲ್ ಬಲೂನ್ಸ್ ಎಲ್ಲ ಊದಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ ಡೆಕೋರೇಷನ್ ಅಂತೂ ಆಗಿ ಮಾಡಿದೆ ಸ್ನೇಹಿತರೆ ಅದನ್ನೆಲ್ಲ ಏನೂ ವೀಡಿಯೋ ಮಾಡಿಲ್ಲ ತುಂಬ ಶಾರ್ಟ್ ಕಟ್ ಆಗಿ ತುಂಬ ಸಿಂಪಲ್ಲಾಗಿ ಮಾಡಿದ್ದೀನಿ ಸೊ ಅವಳ ಒಂದು ಡ್ರೆಸ್ ಬಂದುಬಿಟ್ಟು ರೆಡ್ ಕಲರು ಸೊ ನಾವು ಅದೇ ಒಂದು ಇದರಲ್ಲಿ ಫುಲ್ ಎಲ್ಲಾನು ರೆಡ್ ಕಲರ್ ಥೀಮಲ್ಲೇ ಮಾಡಿದ್ದೀವಿ ನೋಡ್ತಾ ಇರ್ಬೋದು ರೆಡ್ ಆ್ಯಂಡ್ ವೈಟ್ ಕಾಂಬಿನೇಷನ್ನು ಸೊ ಈ ರೀತಿ ಅಂತೂ ತುಂಬ ಸಿಂಪಲ್ಲಾಗಿ ಡೆಕೋರೇಷನ್ ಮಾಡಿದ್ದೀವಿ ಬೇಗ ಬೇಗ ಮಾಡಬೇಕಾಗಿತ್ತು ಬಟ್ ಸ್ವಲ್ಪ ಲೇಟ್ ಆಯಿತು ಇಟ್ಸ್ ಓಕೆ ಅಂತ ಸೆವೆನ್ ತರ್ಟಿ ಆ ಒಂದು ಮಧ್ಯದಲ್ಲಿ ಸೆವೆನ್ ಓ ಕ್ಲಾಕ್ ಒನ್ ತರ್ಟಿಯಲ್ಲಿ ಬರ್ಡೇ ಸೆಲೆಬ್ರೇಷನ್ ಅಂತೂ ಆಯಿತು ಆ್ಯಂಡ್ ನಮ್ಮ ಲಿಟಲ್ ಪ್ರಿನ್ಸಸ್ ಕೂಡ ತುಂಬ ಚೆನ್ನಾಗಿ ರೆಡಿಯಾಗಿದ್ದಾಳೆ ಸೊ ತುಂಬ ಚೆನ್ನಾಗಿದ್ದಾಳೆ ಆ್ಯಂಡ್ ಹಾಗೆ ನಾನು ನನ್ನ ಕೈಯಾರೆ ಹೊಳ್ದಿರೋಂತಹ ಒಂದು ಸೂಪರ್ ಆಗಿರೋಂಥ ಡ್ರೆಸ್ಸು ಇದೇ ನನ್ನ ಒಂದು ಬೇಬಿ ಬರ್ಡೇ ಡ್ರೆಸ್ಸು ಸೊ ಇದಕ್ಕೆ ಮ್ಯಾಚಿಂಗ್ ಸೆಟ್ಟೆಲ್ಲ ಇಟ್ಟಿದ್ದೀನಿ ನೋಡ್ಬೋದು ಸೊ ಕೈಗೆ ಈ ಥರದ್ದೊಂದು ಬ್ಯಾಂಡು ಕೈಗೆ ಹಾಕೋದಕ್ಕೆ ಆಮೇಲೆ ಹೇರ್ ಬ್ಯಾಂಡು ಆ್ಯಂಡ್ ನೆಕ್ ಪೀಸು ಸಿಂಪಲ್ಲಾಗಿ ಆ್ಯಂಡ್ ಬರ್ಡೇ ಗರ್ಲು ಕೂಡ ರೆಡಿ ಆಗಿದ್ದಾಳೆ ನೀವು ನೋಡ್ತಾ ಇರ್ಬೋದು ಸೊ ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾಳೆ ನನಗಂತೂ ಸಖತ್ ಇಷ್ಟ ಆಯಿತು ಅವಳಿಗೆ ಈ ಡ್ರೆಸ್ಸು ಹಾಗೆ ಇದು ತುಂಬ ಚೆನ್ನಾಗಿ ಸೂಟ್ ಆಗಿದ್ದು ಕೂಡ ತುಂಬ ಖುಷಿ ಆಯಿತು ರೆಡ್ ಕಲರ್ ಅವಳ ಹತ್ರ ಇರಲಿಲ್ಲ ಸೊ ಫಸ್ಟ್ ಟೈಮ್ ನಾನು ತೇಜುಮಾಗೆ ರೆಡ್ ಕಲರ್ ಡ್ರೆಸ್ ಹಾಕ್ತಾ ಇರೋದು ಸೊ ಅದು ಇನ್ನೂ ಸ್ವಲ್ಪ ಸ್ಪೆಷಲ್ ಆಗಿ ಇರಲಿ ಅಂತ ಬರ್ಡೇಗೆ ಸ್ಟಿಚ್ ಮಾಡಿದ್ದೀನಿ ಆ್ಯಂಡ್ ಅದಾದಮೇಲೆ ನಿಮಗೆ ಗೊತ್ತಿದ್ದು ಕೇಕು ಕೂಡ ಬಂತು ಸೊ ನಾನು ಕೇಕು ಕೂಡ ರೆಡ್ ಕಲರಲ್ಲೇ ಇರಲಿ ಅಂದ್ಬಿಟ್ಟು ಸೊ ರೆಡ್ ವೆಲ್ವೆಟ್ ಕೇಕ್ನ ಆರ್ಡರ್ ಮಾಡಿದ್ವಿ ತುಂಬ ಚೆನ್ನಾಗಿತ್ತು ಎಲ್ಲನೂ ಸೊ ನಮ್ಮೊಂದು ಮಿಡಿಲ್ ಕ್ಲಾಸ್ ಫ್ಯಾಮ್ಲೀಸ್ಗೆ ಇದೆಲ್ಲ ತುಂಬ ಖುಷಿ ಸಿಂಪಲ್ ಆಗಾದರೂ ಕೂಡ ತುಂಬ ಖುಷಿ ಕೊಡುವಂಥ ವಿಷಯಗಳು ಆ್ಯಂಡ್ ಇನ್ನೊಂದು ಸ್ಪೆಷಲ್ ಏನು ಅಂತಂದರೆ ನಾನು ನಮ್ಮ ಮನೆಯವರು ತೇಜಮ್ಮ ಕೂಡ ಫುಲ್ ರೆಡ್ ರೆಡ್ ಡ್ರೆಸ್ ಹಾಕ್ಕೊಂಡಿದ್ವಿ ಮೋಹಿತ್ ಹತ್ರ ರೆಡ್ ಡ್ರೆಸ್ ಇರಲಿಲ್ಲ ಹಾಗಾಗಿ ಅವನೊಬ್ಬ ಮಾತ್ರ ವೈಟ್ ಶರ್ಟ್ ಹಾಕ್ಕೊಂಡಿದ್ದ ಅದೊಂದೇ ಬೇಜಾರು ಸೊ ಕೇಕ್ ಅಂತೂ ಈ ಥರ ಇದೆ ಸ್ನೇಹಿತರೆ ಬರ್ಡೇ ಕೇಕು ನೋಡ್ತಾ ಇರ್ಬೋದು ನಾನೊಂದು ಗೂಗಲಲ್ಲಿ ಸರ್ಚ್ ಮಾಡಿ ರೆಡ್ ವೆಲ್ವೆಟ್ ಕೇಕಲ್ಲಿ ಯಾವುದು ಸಿಂಪಲ್ಲಾಗಿ ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡಿದಾಗ ಇದು ಓಕೆ ಅನ್ನಿಸ್ತು ಸೊ ಹಾಗಾಗಿ ಇದನ್ನೇ ಆರ್ಡರ್ ಮಾಡಿದ್ವಿ ಸೊ ನೋಡ್ತಾ ಇರ್ಬೋದು ಟೇಬಲ್ಲು ಕೂಡ ತುಂಬ ಚೆನ್ನಾಗಿ ಬಲೂನಿಂದ ಎಲ್ಲ ರೆಡಿ ಮಾಡಿ ಸೊ ಬರ್ಡೇ ಸೆಲೆಬ್ರೇಷನ್ ಅಂತೂ ಸ್ಟಾರ್ಟ್ ಆಯಿತು ಕೇಕ್ ಅಂತೂ ತುಂಬ ಚೆನ್ನಾಗಿತ್ತು ನಾನು ಫಸ್ಟ್ ಟೈಮ್ ರೆಡ್ ವೆಲ್ವೆಟ್ ಕೇಕ್ ಕೇಕ್ನ ಟೇಸ್ಟ್ ಮಾಡ್ತಿರೋದು ಸೊ ನೋಡಿದ್ದೆ ಅಷ್ಟೇ ಬಟ್ ಇಷ್ಟು ಚೆನ್ನಾಗಿರುತ್ತೆ ಅಂತ ಕೂಡ ನನಗೂ ಗೊತ್ತಿಲ್ಲ ಬಟ್ ಸೂಪರ್ ಆಗಿತ್ತು ಅದಾದ್ಮೇಲೆ ತುಂಬ ಸಿಂಪಲ್ಲಾಗಿ ಮನೆಯಲ್ಲಿ ಮನೆ ಮಟ್ಟಿಗೆ ಫ್ಯಾಮಿಲಿ ಮೆಂಬರ್ಸು ಮತ್ತು ಪುಟ್ಟ ಪುಟ್ಟು ಮಕ್ಕಳನ್ನೆಲ್ಲ ಕರೆದಿದ್ದೆ ಅಕ್ಕಪಕ್ಕದಲ್ಲಿರೋ ಮನೆಗಳು ಆ್ಯಂಡ್ ನಮ್ಮ ರಿಲೇಟಿವ್ಸ್ ಅಂದರೆ ನನ್ನ ಹತ್ತಿರದ ಸಂಬಂಧಿಗಳನ್ನ ಸೊ ಕರೆದಿದ್ದೆ ನನ್ನ ತಮ್ಮ ಹಾಗೆ ನಮ್ಮ ಕಝಿನ್ ಸಿಸ್ಟರ್ಸು ಮತ್ತು ನನ್ನ ನಾದಿನಿ ಮಕ್ಕಳು ಅವರು ಎಲ್ಲ ಬಂದಿದ್ರು ಸೊ ಸುಮ್ ತುಂಬ ಸಿಂಪಲ್ಲಾಗಿ ಹಾಗೆ ತುಂಬ ಕ್ಯೂಟಾಗಿ ಸೆಲೆಬ್ರೇಷನ್ ಅಂತೂ ಆಯಿತು ಆ್ಯಂಡ್ ಬರ್ಡೇಗರ್ಲಂತೂ ರೆಡಿಯಾಗಿ ನಿಂತಿದ್ದಾಳೆ ಯಾವಾಗ ಯಾವಾಗ ಕೇಕ್ ಕಟ್ ಮಾಡೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇರ್ಬೋದು ಸೊ ಡೆಕೋರೇಷನ್ ಅಂತೂ ಎಲ್ಲೋ ಒಂದು ಕಡೆ ಸಿಂಪಲ್ ಆದರೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅನಿಸು ನನಗಂತೂ ಆ್ಯಂಡ್ ಈಗಂತೂ ಕೇಕ್ ಕಟ್ ಮಾಡೋ ಟೈಮ್ ನೋಡ್ತಾ ಇರ್ಬೋದು ಸೊ ನಾನಂತೂ ಸಿಂಪಲ್ಲಾಗಿ ರೆಡ್ ಕಲರ್ ಒಂದು ಸ್ಯಾರಿ ಹಾಕ್ಕೊಂಡು ನಾನು ಕೂಡ ರೆಡಿಯಾಗಿದ್ದೆ ಹಾಗೆ ನಾನು ನಮ್ಮ ಮನೆಯವ್ರನ್ನೂ ಕೂಡ ಇದ್ದೀನಿ ಬನ್ನಿ ಕೇಕ್ ಕಟ್ ಮಾಡಿಸೋಣ ಅಂತ ಅಂದ್ಬಿಟ್ಟು ಸೊ ಬರ್ಡೇ ಅಂತೂ ಸಿಂಪಲ್ಲಾಗಿ ಚೆನ್ನಾಗಾಯಿತು ಆ್ಯಂಡ್ ಮಕ್ಕಳೆಲ್ಲ ತುಂಬ ಹ್ಯಾಪಿಯಾಗಿ ಟೈಮ್ನ ಸ್ಪೆಂಡ್ ಮಾಡಿದ್ರು ತೇಜು ಮಾದ ಜೊತೆ ಒಂದು ಸ್ವಲ್ಪತ್ತು ಆ್ಯಂಡ್ ಬೆಳಗ್ಗೆಯಿಂದ ಪ್ರಿಪ್ರೇಷನ್ ಅಂತ ಏನಿರಲಿಲ್ಲ ನಾವು ಒಂದು ಅರೌಂಡ್ ಒಂದು ಫೋರ್ ತರ್ಟಿಗೇನೋ ಸ್ಟಾರ್ಟ್ ಮಾಡಿದ್ವಿ ಡೆಕೋರೇಷನ್ ಎಲ್ಲ ಸೊ ತೇಜಮ್ಮಗೆ ತುಂಬ ಖುಷಿಯಾಗಿದ್ಲು ಕೇಕ್ ಕಟ್ಟಿಂಗ್ ಮಾಡೋವಾಗ ಆ್ಯಂಡ್ ಕೇಕ್ ತಿನ್ನಿಸ್ಬೇಕಾದ್ರೆ ಅವಳಿಗೆ ತುಂಬ ಚೆನ್ನಾಗಿ ಅನ್ನಿಸ್ತು ಅನಿಸುತ್ತೆ ಯಾವುದೇ ರೀತಿಯಾದಂಥ ಬೇಜಾರು ಮಾಡ್ಕೊಳ್ಳೋದಾಗಿರ್ಬೋದು ಟೆನ್ಷನ್ನು ಗಾಬರಿ ಆಗೋದು ಆ ಥರ ಏನಿರಲಿಲ್ಲ ಮಕ್ಕಳಂದ್ರೆ ಸ್ವಲ್ಪ ಹಿರ್ಸು ಮುರುಸು ಇರುತ್ತಲ್ವ ಬಟ್ ತೇಜಮ್ಮ ಈ ವರ್ಷ ಲಾಸ್ಟ್ ಇಯರು ಕೂಡ ತುಂಬ ಚೆನ್ನಾಗಿದ್ಲು ಈ ವರ್ಷ ಕೂಡ ತುಂಬ ಹ್ಯಾಪಿಯಾಗಿ ಇದು ಮಾಡ್ತಿದ್ಲು ನನಗೇನಂತಂದರೆ ಎಲ್ಲೋ ಒಂದು ಕಡೆ ಮಕ್ಕಳು ತುಂಬ ಖುಷಿ ಪಡಬೇಕು ಮಕ್ಕಳು ಹ್ಯಾಪಿಯಾಗಿರಬೇಕು ಅನ್ನೋದು ನನ್ನ ಒಂದು ಆಸೆ ಸೊ ಹಾಗಾಗಿ ಅವರು ಇಷ್ಟಪಡೋ ಥರ ಅವ್ರಿಗೆ ಖುಷಿಯಾಗೋ ಥರ ಸೆಲೆಬ್ರೇಟ್ ಮಾಡೋದು ತುಂಬ ಮುಖ್ಯ ಅಂತ ನಾನು ಅಂದ್ಕೊತೀನಿ ನಮಗೆ ಇಷ್ಟೇ ಬಜೆಟ್ಟು ಅಂತ ಅನ್ನೋದಲ್ಲ ನಮಗಿರೋ ಅಷ್ಟು ಬಜೆಟ್ಟಲ್ಲಿ ತುಂಬ ಸಿಂಪಲ್ಲಾಗಿ ಮಕ್ಕಳನ್ನ ಖುಷಿ ಪಡಿಸೋ ಥರ ಮಾಡಬೇಕು ಅನ್ನೋದು ಒಂದು ಆಸೆ ಸೊ ನನ್ನ ಮಗನ ಬರ್ಡೆ ಕೂಡ ತುಂಬ ಮಾಡ್ತೀವಿ ಆಗಾದರೂ ಚೆನ್ನಾಗಿ ಮಾಡ್ತೀವಿ ಯಾರಿಗೂ ಬೇಜಾರು ಮಾಡಬಾರ್ದು ಅಂತ ನಮ್ಮ ಮನೆಯವ್ರಿಗೆ ಎಲ್ಲ ಇಷ್ಟನೇ ಇರಲ್ಲ ಯಾವಾಗಲೂ ಹೇಳ್ದಂಗೆ ಬಟ್ ಮಾಡಿದಾಗ ಮಾತ್ರ ತುಂಬ ಎಂಜಾಯ್ ಮಾಡ್ತಾರೆ ಸೊ ಮಕ್ಕಳಿಗೋಸ್ಕರ ಆದರೂ ನಾವು ಚೇಂಜ್ ಆಗಬೇಕು ಅಂತ ಅಂದ್ಬಿಟ್ಟು ಸೊ ಇನ್ನು ನಾನು ಹೇಳ್ತಾ ಇದ್ದೀನಿ ಏ ಫ್ಯಾಮ್ಲಿ ಫೋಟೋ ಒಂದು ಹಿಡಿಸ್ರಪ್ಪ ಅಂತ ಅಂದ್ಬಿಟ್ಟು ಸೊ ಇಲ್ಲ ತುಂಬ ಚೆನ್ನಾಗಿ ಅನ್ಸುತ್ತೆ ಒಂಥರ ಎಲ್ಲರೂ ಯಾವುದೋ ಒಂದು ಅಕೇಷನ್ಗೆ ಈ ಥರ ಹ್ಯಾಪಿಯಾಗಿ ರೆಡಿಯಾಗಿ ಮಕ್ಳಿಗೂ ಕೂಡ ಖುಷಿ ಆಗುತ್ತಲ್ವ ಸೊ ಹಾಗೆ ಆ್ಯಂಡ್ ಇದಾದ ಮೇಲೆ ಸೊ ನನ್ನ ತಮ್ಮನೂ ಕೂಡ ತೇಜುಮ್ಮಗೆ ಕೇಕ್ ತಿನ್ನಿಸಿ ಎಲ್ಲ ಇದು ಮಾಡ್ತಿದ್ದಾನೆ ಆ್ಯಂಡ್ ಇವರು ನಮ್ಮ ಕಝಿನ್ ಸಿಸ್ಟರು ಸೊ ಅವರು ಕೂಡ ಬರ್ಡೇಗೆ ಕೇಕ್ ಎಲ್ಲ ತಿನ್ನಿಸಿ ಸೆಲೆಬ್ರೇಟ್ ಮಕ್ಕಳನ್ನೆಲ್ಲ ನಿಲ್ಲಿಸಿ ಫೋಟೋಸ್ ಎಲ್ಲ ಇಳಿಸಿ ಸೊ ಮಕ್ಕಳೆಲ್ಲ ಚಾಕ್ಲೇಟ್ ತಂದಿದ್ರು ಒಬ್ಬರು ಟೆಡ್ಡಿ ಬೇರ್ ತಂದಿದ್ದರು ಆ ಥರ ಅವ್ರ ಮಕ್ ಮಕ್ಕಳಿಗೆ ಹೇಗೆ ಇಷ್ಟ ಆಗುತ್ತೋ ಆ ಥರ ಎಲ್ಲಾನು ಎಲ್ಲ ತಂದಿದ್ರು ಅವ್ರಿಗೆ ಅದರ ಚೆನ್ನಾಗಿ ಅನಿಸ್ತು ನನಗೆ ಅಂದರೆ ಈ ಸಲ ದೊಡ್ಡವ್ರನ್ನ ಯಾರನ್ನೂ ಇನ್ವೈಟ್ ಮಾಡಿಲ್ಲ ಜಸ್ಟ್ ಕಿಡ್ಸು ಸೊ ತೇಜುಮ್ಮಗೆ ಮಕ್ಕಳ ಜೊತೆ ಬರ್ಡೇ ಸೆಲೆಬ್ರೇಟ್ ಮಾಡೋಣ ತೇಜುಮ್ಮದು ಅಂತ ಅಂದ್ಬಿಟ್ಟು ಸೊ ಜಸ್ಟ್ ಕಿಡ್ಸ್ನೆಲ್ಲ ಕರೆದು ಬರ್ಡೆ ಅಂತೂ ಸೆಲೆಬ್ರೇಟ್ ಮಾಡಿದ್ವಿ ತುಂಬ ಖುಷಿ ಪಡ್ತಿದ್ಲು ತೇಜಮ್ಮ ಎಲ್ಲರ ಜೊತೆ ಇದು ಮಾಡಿಕೊಂಡು ಮಾತಾಡಿಕೊಂಡು ಅದಾದಮೇಲೆ ಸಾಯಂಕಾಲ ಫುಲ್ ಟಯರ್ಡ್ ಆಗಿಬಿಟ್ಟಿದ್ಲು ಪಾಪ ರೆಡಿ ಮಾಡಿ ನೈಟ್ ಎಲ್ಲಾನು ಸ್ಮೈಲ್ ಕೊಡು ಸ್ಮೈಲ್ ಕೊಡು ಅಂತ ಇದ್ದರೆ ಹಾಗೆ ಹೀಗೆ ಅಂದ್ಕೊಂಡು ಸ್ವಲ್ಪ ಸಾಯಂಕಾಲ ಸ್ವಲ್ಪ ಹಾಗೆ ಹೀಗೂ ಸ್ವಲ್ಪ ಸೊ ಲಾಸ್ಟಲ್ಲಂತೂ ದೃಷ್ಟಿ ಎಲ್ಲ ತೆಗೆದು ಇದು ಇದು ಮಾಡಿದ್ದಾಯಿತು ಸೊ ಹೀಗೆ ತೇಜಮ್ಮ ಬರ್ಡೇ ಅಂತೂ ತುಂಬ ಸಿಂಪಲ್ಲಾಗಿ ಚೆನ್ನಾಗಾಯಿತು ಪದೇ ಪದೇ ಇಷ್ಟೊಂದು ಸಲ ಹೇಳ್ತಾ ಇದ್ದೀನಿ ಅಂದ್ಕೋಬೇಡಿ ನನಗೆ ತುಂಬ ಖುಷಿ ಅನ್ನಿಸ್ತು ಸೊ ಇದಿಷ್ಟು ತೇಜುಮ್ಮ ಒಂದು ಬರ್ಡೇ ವ್ಲಾಗು ತುಂಬ ಜಾಸ್ತಿ ಇದಾಗಿ ಏನು ನಾನು ಪ್ರತಿಯೊಂದನ್ನು ಏನೂ ವ್ಲಾಗ್ ಮಾಡೋಕ್ಕೋಗಿಲ್ಲ ಜಸ್ಟ್ ಏನು ಸ್ಪೆಷಲ್ ಅನ್ನಿಸ್ತೋ ಅದನ್ನು ಮಾತ್ರ ನಿಮ್ಮ ಮುಂದೆ ತಂದಿಡಬೇಕು ಅಂದ್ಕೊಂಡೆ ಇದಾದಮೇಲೆ ತೇಜಮ್ಮಗೆ ಎಲ್ಲರೂ ಗಿಫ್ಟ್ಸು ಚಾಕ್ಲೇಟ್ಸ್ ಎಲ್ಲ ಕೊಟ್ಟು ವಿಶ್ ಮಾಡಿದ್ರು ಇದಿಷ್ಟು ನಮ್ಮ ಒಂದು ತೇಜುಮ್ಮ ಥರ್ಡ್ ಇಯರ್ ಬರ್ಡೇ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಸೊ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿಬಿಡಿ ಯಾರೆಲ್ಲ ತೇಜುಮ್ಮಗೆ ಬರ್ಡೇಗೆ ವಿಶ್ ಮಾಡಿದ್ರು ಅವ್ರಿಗೆಲ್ಲರಿಗೂ ತುಂಬ ತುಂಬಾ ಥ್ಯಾಂಕ್ ಯು ಸೋ ಮಚ್ ಸೊ ನೆಕ್ಸ್ಟು ಇನ್ನೊಂದು ಇಂಟ್ರೆಸ್ಟ್ ಆಗಿರುವಂಥ ಬ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ ಅಲ್ಲಿವರೆಗೂ ಕೀಪ್ ಸ್ಮೈಲಿಂಗ್ ಹ್ಯಾವ್ ಎ ನೈಸ್ ಡೇ ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು ನೀವೆಲ್ಲರೂ ಹೇಗೆಲ್ಲ ಹಬ್ಬನ ಸೆಲೆಬ್ರೇಟ್ ಮಾಡ್ಕೊಂಡ್ರಿ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಓಕೆ ಬಾಯ್